ಮಾನವ ನೋಡುನೆ ಕಾಣು ಎಂದೇ ಜಗವೆಲ್ಲ ಆ ಮಾನವ ಮಾನವ ನೋಡುನೆ ಕಾಣೋ ಎಂದೇ ಜಗವೆಲ್ಲ ಆ ಮಾನವ ಏನು ನಿನ್ನ ಮನವನ್ನು ತೆರೆದು ಮನವನ್ನು ತೆರೆದು ಜ್ಞಾನದಿಂದ ಜ್ಞಾನೋ ಶಿವನ ಜ್ಞಾನದಿಂದ ಕಾಣೋ ಶಿವನ ಜ್ಞಾನದಿಂದ ಜ್ಞಾನ ಜ್ಯೋತಿಯು ಜ್ಞಾನದಿಂದ ಜ್ಞಾನ ಜ್ಯೋತಿಯು ತಾನಾಗೆ ಕಾಣುವುದು ಮಾನಸದಿ ತಾನಾಗೆ ಕಾಣುವುದು ಮಾನಸದಿ ಮಾನವ ನೋಡುನೆ ಕಾಣು ಎಂದೇ ಜಗವೆಲ್ಲ ಆ ಮಾನವ ದಕ್ಷ ಲೋಕದ ವೈಭವವನ್ನು ಏನೆಂದು ಹೇಳಲಿ. ದಕ್ಷ ಬ್ರಹ್ಮನು ನವಬ್ರಹ್ಮರುಗಳ ಅಧಿನಾಯಕ ಅಲ್ಲದೆ ತನ್ನ ಪುತ್ರಿಯರಾದ ರೋಹಿಣಿಯೇ ಸತಿಯರೇ ಮೊದಲಾದ ತನ್ನ ಹೆಣ್ಣು ಮಕ್ಕಳನ್ನು ಪ್ರತಿಯೊಬ್ಬ ದೇವತೆಗಳಿಗೆ ಕೊಟ್ಟು ವಿವಾಹ ಮಾಡಬೇಕೆಂದು ಕಲ್ಯಾಣ ಮಂಟಪವನ್ನು ನಿರ್ಮಿಸಿರುವನು. ಅದು ದಕ್ಷ ಬ್ರಹ್ಮನ ಸಹ ಮಿತ್ರನಾದ ಜಾಲ ಬ್ರಹ್ಮನಿತ್ತಲೇ ಬರುತ್ತಿರುವನು. ನಮಸ್ಕರಿಸುವೆನು. ದೇವ ಎಲ್ಲಿಗೆ ದಯ ಮಾಡುತ್ತಿರುವರೆ? ಸುರಗಂಧರ್ವರ ಆದಿದೇವನು ರಾಜರಾಜೇಶ್ವರನು ವಿಭೂತಿ ಪಂಜರನಾದ ಆ ಪರಮೇಶ್ವರನು ಸಾಮಾನ್ಯ ವೇಷಧಾರಿಯಾಗಿ ದಕ್ಷ ಶ್ರುತಿಯರ ವಿವಾಹ ಮಂಟಪಕ್ಕೆ ಅಲಂಕರಿಸುತ್ತಿರುವನು. ನಾನು ಈಗ ಅಲ್ಲಿಗೆ ಹೋಗುತ್ತಿರುವೆನು. ಬಹಳ ಸಂತೋಷ. ದೇವತೆಗಳು ದಕ್ಷ ಜಾತಿಯರ ಕಲ್ಯಾಣಕ್ಕೆ ತಾವಾಗಿ ಸೇರುತ್ತಿರುವುದು ಇದೊಂದು ದಕ್ಷ ಲೋಕದ ಸೌಭಾಗ್ಯ. ಜಾಲಬ್ರಹ್ಮ, ನೀನು ದಕ್ಷ ಬ್ರಹ್ಮನ ಸೇನಾನಿ. ಹೇಳು, ಆ ಪರಮೇಶ್ವರನ ಆ ದಕ್ಷ ಬ್ರಹ್ಮನ ಪರಾಕ್ರಮಕ್ಕೆ ಎದುರಿ ದೇವತೆಗಳು ತಾವಾಗಿಯೇ ಬರುತ್ತಿಲ್ಲ, ಆ ಪರಮೇಶ್ವರನ ದಿವ್ಯ ದರ್ಶನಕ್ಕಾಗಿ ಬರುತ್ತಿರುವರು. ಹಾಗಾದರೆ ದಕ್ಷ ಜಾತಿಯರ ಕಲ್ಯಾಣಕ್ಕೆ ಬರುತ್ತಿಲ್ಲವೇ? ಆ ಪರಮೇಶ್ವರನ ನೋಡಿದ ಮೇಲೆ ಕಲ್ಯಾಣವೇನು? ಸಕಲ ಸುಕಲ ಸಂಪತ್ತುಗಳು ಪ್ರವಾಹದ ಹೊಳೆಯಂತೆ ಹರಿದು ಮುಂಗಾಣುವುದು. ಏನು ದೇವಲೋಕದಲ್ಲಿ ದಕ್ಷರಿಗಿಂತ ಪೂಜ್ಯರು? ಹಾಗೆನ್ನಬಾರದು ಜಾಲಬ್ರಹ್ಮ. ಒಂದು ಕಡೆ ಶಿವಜ್ಞಾನ, ಮತ್ತೊಂದು ಕಡೆ ಮತ್ತೊಂದು ಜ್ಞಾನವನ್ನು ಮಾಡಬಾರದು. ಇದೆಲ್ಲ ರಾಜಸಿಂಹದ ಕೂಡಿದ ಅಹಂಕಾರವಾಗಿರುವುದು. ಅಹಂಕಾರ ಅಹಂಕಾರ ಜಯಿಸಿ ಬರುವ ಜಗತ್ತೇ, ತಗತಗಿಸಿ ಬರುವ ಜಗತ್ತೇ, ಜಯಿಸಿ ಬರುವ ಜಗತ್ತೇ, ತಗತಗಿಸಿ ಬರುವ ಜಗತ್ತೇ. ದಕ್ಷ ಲೋಕದ ವೈಭವ ನೋಡಿ ಪರಿಪರಿಯಿಂದ ಮೆರುವುತ್ತಲಿರುವುದು. ದಕ್ಷ ಲೋಕದ ವೈಭವ ನೋಡಿ ಪರಿಪರಿಯಿಂದ ಮೆರುವುತ್ತಲಿರುವುದು. ಸುರರು ಹರಿಸಲು ಸೇರುತ್ತಲೇ ದಯಿಸಿ ಬರುವ ಜಗತ್ತೇ, ತಗತಗಿಸಿ ಬರುವ ಜಗತ್ತೇ, ತಗತಗಿಸಿ ಬರುವ ಜಗತ್ತೇ, ತಗತಗಿಸಿ ಬರುವ ಜಗತ್ತೇ. ಅಹಂಕಾರವು ಒಂದು ರೀತಿ ಪೌರುಷವಲ್ಲವೇ?
ನಿನ್ನ ಪೌರುಷವು ವಿಧಿಗೆ ಅಧೀನವಾಗಿರುವುದು. ವಿಧಿ, ಆ ವಿಧಿಯನ್ನು ಈ ಜಾಲಬ್ರಹ್ಮನ ಪೌರುಷನ ಗೆಲ್ಲಬಹುದಲ್ಲವೇ? ಸಾಧ್ಯವಿಲ್ಲದ ಮಾತು ಜಾಲಬ್ರಹ್ಮ. ಕಾಲ ಅತೀತವಾಯಿತು. ನಡೆ, ನಾವಿನ್ನು ಕಲ್ಯಾಣ ಮಂಟಪಕ್ಕೆ ಹೋಗೋಣ. ಮುಂದೆ ಗೊತ್ತಾಗುವುದು. ಆಗಬಹುದು. ನನಗೆ ಸರಿ ಸಮಾನರ್ಯಾರು, ಸರಿ ಸಮಾನರ್ಯಾರು, ನನಗೆ ಸರಿ ಸಮಾನರ್ಯಾರು. ತ್ರಿಭುಜನ ಒಳಗೆ ನಾನ ಬಲಾಸ, ತ್ರಿಭುಜನ ಒಳಗೆ ನಾನ ಬಲಾಸ, ಸೈಸಿ ಗಳಿಸುವ ಶತ್ರುವ ಶಿರವ. ತ್ರಿಭುಜನ ಒಳಗೆ ನಾನ ಬಲಾಸ, ಸಪದವನಿಗೆ ಸಕ್ತನವಡೆ. ತ್ರಿಭುಜನ ಒಳಗೆ ನಾನ ಬಲಾಸ, ಶತ್ರುವ ಶಿರವ. ಸಾಧಿಸಿ ವೈರಿಯ ಸೇರಿಸಿ ಶಿರವ, ಸಾರಿಸಿ ವೈರಿಯ ಸೇರಿಸಿ ಶಿರವ. ಆರ್ಯನಗೆ ಸರಿ ಸಮಾನ, ಸರಿ ಸಮಾನರ್ಯಾರು, ಸರಿ ಸಮಾನ ಸಮಾನರ್ಯಾರು. ಗೌರೀಶ, ಪರಮೇಶ, ಏನಪ್ಪ ನಿನ್ನ ಲೀಲೆ? ಪಂಚಭೂತಗಳಿಂದ ನಿರ್ಮಿಸಿದ ಈ ಮಾನವ ಜನ್ಮವನ್ನು ಏಕೆ ಸೃಷ್ಟಿಸಿದೆ? ಗೌರೀಶ, ಪರಮೇಶ. ಗೌರೀಶ, ಪರಮೇಶ, ಒರೆಯೋ ಪಾಪ ವಿನಾಶ, ಜಯ ಜಯ ಜಗದೇಶ, ಜಯ ಪರಮೇಶ. ಜಪಿಸಲು ನಿನ್ನ ನಾಮ ಪರಮ ಸಂತೋಷ. ಜಯ ಜಯ ಜಗದೇಶ, ಜಯ ಪರಮೇಶ. ಜಪಿಸಲು ನಿನ್ನ ನಾಮ ಪರಮ ಸಂತೋಷ. ಕೈಲಾಸವಾಸ, ಜಯ ಪರಮೇಶ. ಶಿವ ಮಹಾದೇವ, ಗೌರೀಶ, ಪರಮೇಶ. ತಂದೆಯು ನೀನೇ, ತಾಯಿಯು ನೀನೇ, ನಿನ್ನನು ನಂಬಿದ ಬಂಧು ನೀನೇ. ತಂದೆಯು ನೀನೇ, ತಾಯಿಯು ನೀನೇ, ನಿನ್ನನು ನಂಬಿದ ಬಂಧು ನೀನೇ. ಸುಂದರ ನಯನ, ಚಂದಿರ ವದನ, ಅಲಹೋ ಪಾರ್ವತಿ ರಮಣ. ಸುಂದರ ನಯನ, ಚಂದಿರ ವದನ, ಅಲಹೋ ಪಾರ್ವತಿ ರಮಣ. ತೋರೋ ನಯ ಶರಣ ಸ್ವಾಮಿ. ಜಯ ಜಯ ಜಗದೇಶ, ಜಯ ಪರಮೇಶ. ಜಪಿಸಲು ನಿನ್ನ ನಾಮ ಪರಮ ಸಂತೋಷ. ಜಯ ಜಯ ಜಗದೇಶ, ಜಯ ಪರಮೇಶ.
ಕೋಪ ಕರಗದ ನಿನ್ನ ಮಾಡಿದ ಪಾಪ ಭಕ್ತನ ಮೇಲೆ ಹೇನಿ ಕೋಪ ಕರಗದ ನಿನ್ನ ಮಾಡಿದ ಪಾಪ ನಿನ್ನನು ಕಾಣದ ಕಣ್ಣುಗಳೇಕೆ ಪೂಜಿಸದ ಕರಗಳಿನೇಕೆ ವ್ಯರ್ಥದ ಜನುಮವಿನೇಕೆ ಸ್ವಾಮಿ ಜಯ ಜಯ ಜಗದೀಶ ಜಯ ಪರಮೇಶ ಜಪಿಸಲು ನಿನ್ನ ನಾಮ ಪರಮ ಸಂತೋಷ ಕೈ ಜಯ ಜಯ ಜಗದೀಶ ಜಯ ಪರಮೇಶ ಜಪಿಸಲು ನಿನ್ನ ನಾಮ ಪರಮ ಸಂತೋಷ ಕೈಲಾಸವಾಸ ಮಹಾದೇವ ಜಯ ಪರಮೇಶ